ಇವಾಗಂತೂ ಕೇವಲ ಆಯುರ್ವೇದ ಅಂದರೆ ಬರೀ ಕಹಿ ಮಾತ್ರೆ, ಕಹಿ ಪುಡಿ ಕೊಡ್ತಾರೆ, ಕಹಿ ಕಷಾಯ ಕೊಡ್ತಾರೆ, ಹಾಗೇನಿಲ್ಲ. ಸಿರಪ್ ಬೇಸಲ್ಲಿ ಬಂದಿರೋದ್ರಿಂದ ಅದರ ಫಾರ್ಮೇಷನಲ್ಲೂ ತುಳಸಿ ಮತ್ತು ಕಂಠಕಾರಿ ಈ ರೀತಿಯ ಒಂದು ದ್ರವ್ಯಗಳನ್ನ ಹಾಕಿ ಮಾಡಿದಂತಹ ಸಿರಪ್ ಸಿಗುತ್ತೆ. ಅಥವಾ ಸಾಮಾನ್ಯವಾಗಿ ತಮಗೂ ಎಲ್ರಿಗೂ ತಿಳಿದ ಹಾಗೆ ಜ್ಯೇಷ್ಠ ಮಧು ಪುಡಿ ಇದೆ, ಸಿತೋಪಲಾದಿ ಚೂರ್ಣ ಅಂತ, ಸಿತೋಪಲ ಅಂದರೆ ಕಲ್ಲು ಸಕ್ಕರೆ ಹಾಕಿದಂತಹ ಪುಡಿ ಸಿಗುತ್ತೆ. ಮತ್ತೀಗ ವಿಶೇಷವಾಗಿ ಆಮಲಕ್ಕಿ ಅಥವಾ ಬೆಟ್ಟದ ನಲ್ಲಿಕಾಯಿಯ ಒಂದು ಕಾಲ ಇವಾಗ ಅಲ್ವಾ, ಹಾಗೆ ಆ ಮಕ್ಕಳಿಗೆ ಆ ಬೆಟ್ಟದ ನಲ್ಲಿಕಾಯಿ ಹುಳಿ, ಸಿಹಿ, ಕಹಿ ಎಲ್ಲವೂ ಮಿಕ್ಸ್ಡ್ ಇರುತ್ತೆ. ಅದನ್ನು ತಿನ್ನಲಿಕ್ಕೆ ಕೊಡೋಕ್ಕಾಗೋದಿಲ್ಲ, ದೊಡ್ಡವರಾದರೆ ತಿನ್ಬೋದು. ಮಕ್ಕಳಿಗೆ ಅದರಿಂದನೇ ಮಾಡಿದಂತಹ ಚವನಪ್ರಾಶ್ ಬರುತ್ತೆ, ಅಥವಾ ಭಾರ್ಗವ ಪ್ರೋಕ್ತ ರಸಾಯನ ಬರುತ್ತೆ. ಅದೆಲ್ಲ ಕೊಟ್ಟೆ ಡಾಕ್ಟ್ರೆ, ಆದರೂ ಪದೇ ಪದೇ ಬರ್ತಿದೆ ಅಂತನ್ನುವಾಗ ವಿಶೇಷವಾದಂತಹ ಕೆಲವು ಒಂದೆರಡು ಭಸ್ಮಗಳಿದೆ ನಮ್ಮಲ್ಲಿ, ಅದನ್ನು ಮಿಕ್ಸ್ ಮಾಡಿ ಕೊಡೋದು ಕೂಡ ಉಂಟು. ಅದೆಲ್ಲ ಕೊಟ್ಟಾಗ ಮಕ್ಕಳು ಹೆಚ್ಚಿನ ರೀತಿಯಲ್ಲಿ ಆರೋಗ್ಯವಾಗಿ ಮತ್ತು ಸಂತೋಷವಾಗಿ ತಮ್ಮ ದಿನಚರಿಯನ್ನು ಅವರು ಸಾಗಿಸಲಿಕ್ಕೆ ಅನುಕೂಲ ಉಂಟು ಮಾಡುತ್ತೆ. ಹಾಗಾಗಿ ಮಿತ್ರರೇ, ಬನ್ನಿ ಎಲ್ಲರೂ ಕೂಡ ಕೋಲ್ಡ್, ಕಾಫ್ ಆ್ಯಂಡ್ ಚೈಲ್ಡ್ ಕೇರ್ ಇದರ ಬಗ್ಗೆ ನಾವು ಹೆಚ್ಚಿದಾಗಿ ತಿಳ್ಕೊಳ್ಳೋಣ. ರಾಷ್ಟ್ರೋತ್ಥಾನ ಆಸ್ಪತ್ರೆಗೆ ಬನ್ನಿ. ಬರೀ ಔಷಧ ಮಾತ್ರ ಅಲ್ಲ, ಇದರ ಜೊತೆಗೆ ನಮ್ಮಲ್ಲಿ ಯಾವ ರೀತಿ ಮಕ್ಕಳಿಗೆ ಆ ಥರ ಒಣಕೆಮ್ಮಿರುವಾಗ ಚೆಸ್ಟ್ ಮತ್ತು ಬ್ಯಾಕ್, ಫ್ರಂಟ್ ಮತ್ತು ಬೆನ್ನಿಗೆ ಯಾವ ರೀತಿ ಎಣ್ಣೆ ಹಾಕಬೇಕು, ಅದನ್ನು ಸ್ವಲ್ಪ ಬಿಸಿ ಮಾಡಿ ಯಾವ ರೀತಿ ಮಗುವಿಗೆ ಹಚ್ಚಿ ಬಿಸಿನೀರು ಶಾಖ ಕೊಟ್ಟು ಮಲಗಿಸಬಹುದು ಅನ್ನೋದನ್ನು ಕೂಡ ನಾವು ಕಲಿಸಿಕೊಡ್ತೇವೆ. ಸೊ ಲೆಟ್ ಅಸ್ ಅಡಾಪ್ಟ್ ಆಯುರ್ವೇದ and let us make our children more happy and more healthy.